ಪ್ರತಿಯೊಂದು ದೇಶದ ಪ್ರಗತಿಯನ್ನು ಅಳೆಯೋದು ಆ ದೇಶದ ಆರ್ಥಿಕ ಸ್ಥಿತಿಗತಿ ಆಧಾರದ ಮೇಲೆ. ಅದರಿಂದಾನೆ ಆಯಾ ದೇಶಗಳು ಮಂಡಿಸೋ ಬಜೆಟ್ ಅದರದೇ ಆದ ಮಹತ್ವವನ್ನು ಹೊಂದಿರುತ್ತೆ. ಅದೇ ಕಾರಣದಿಂದಲೇ ಇವತ್ತು ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಅವರು ಮಂಡಿಸ್ತಾ ಇರೋ ಕೇಂದ್ರ ಬಜೆಟ್ ಹೆಚ್ಚು ಕುತೂಹಲನ ಕೆರಳಿಸಿದೆ. ಇಂಥ ಸಂದರ್ಭದಲ್ಲಿ ನಾವು ಭಾರತದ ಆರ್ಥಿಕತೆಯನ್ನು ಬದಲಿಸಿದಂಥ ಕೆಲವೊಂದು ಬಜೆಟ್ಗಳನ್ನ ನೆನಪಿಸ್ಕೊಳ್ಳೋಣ. ಅವುಗಳಲ್ಲಿ 9 ಪ್ರಮುಖ ಬಜೆಟ್ಗಳನ್ನ ನಾವು ಒನ್ ಇಂಡಿಯಾದವರು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಮೊದಲಿಗೆ 1947 ಸ್ವತಂತ್ರ ಭಾರತದ ಮೊದಲ ಬಜೆಟ್. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆಯಾಗಿದ್ದು 1947 ಆಗಸ್ಟ್ 15. ಮಾರ್ಚ್ 31 1948 ಈ ಬಜೆಟ್ ಅವಧಿ ಮುಕ್ತಾಯ ಆಯಿತು. ಆಗಿನ ಬಜೆಟ್ನ ಒಟ್ಟು ಮೊತ್ತ ಕೇವಲ 171 ಕೋಟಿ. ಈ ಬಜೆಟ್ ಅನ್ನ ಮಂಡಿಸಿದ್ದು ಭಾರತದ ಮೊದಲ ವಿತ್ತ ಸಚಿವ ಆರ್ ಕೆ ಷಣ್ಮುಖಂ ಚೆಟ್ಟಿ. ನಂತರ 1951 ಗಣರಾಜ್ಯ ಭಾರತದ ಮೊದಲ ಬಜೆಟ್. ಆಗ ವಿತ್ತ ಸಚಿವರಾಗಿದ್ದವರು ಜಾನ್ ಮಥೈ. ಆ ಸಮಯದಲ್ಲಿ ಯೋಜನಾ ಆಯೋಗ ದೇಶದ ಯಾವ ಯಾವ ಸಂಪನ್ಮೂಲಗಳನ್ನ ಹೇಗೆ ಬಳಸ್ಕೋಬೇಕು ಅನ್ನೋದ್ರ ಕುರಿತು ಯೋಜನೆ ರೂಪಿಸಿತ್ತು. ಆ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರಾಗಿದ್ದವರು ಜವಾಹರ್ಲಾಲ್ ನೆಹರು. ನಂತರ 1968 ಜನಕೇಂದ್ರಿತ ಬಜೆಟ್. 1968 ಮೊರಾರ್ಜಿ ದೇಸಾಯಿ ಅವರು ಮಂಡಿಸಿದ ಬಜೆಟ್ ಜನಕೇಂದ್ರಿತ ಬಜೆಟ್ ಎಂದೇ ಖ್ಯಾತಿಯಾಗಿದೆ. 10 ಕೇಂದ್ರ ಬಜೆಟ್ಗಳನ್ನ ಮಂಡಿಸಿದ ಏಕೈಕ ಕೇಂದ್ರ ಸಚಿವ ಅನ್ನೋ ಖ್ಯಾತಿಯನ್ನ ದೇಸಾಯಿ ಅವರು ಪಡೆದಿದ್ದಾರೆ. ಇನ್ನ 1973 ಕಪ್ಪು ಬಜೆಟ್. 1973 ಫೆಬ್ರವರಿ 1 ವಿತ್ತ ಸಚಿವ ಯಶವಂತ್ ರಾವ್ ಬಿ ಚೌಹಾನ್ ಅವರು ಮಂಡಿಸಿದ ಬಜೆಟ್ ಕಪ್ಪು ಬಜೆಟ್ ಅಂತಾನೆ ಕರೆಸಿಕೊಂಡಿತ್ತು. ಈ ಬಜೆಟ್ನಲ್ಲಿ ವಿತ್ತೇಯ ಕೊರತೆ 550 ಕೋಟಿ ರೂ ಇತ್ತು. ಇನ್ನ 1983 ಫೆಬ್ರವರಿ 28 ವಿತ್ತ ಸಚಿವ ವಿ ಪಿ ಸಿಂಗ್ ಮಂಡಿಸಿದ ಬಜೆಟ್ ಹಲವು ಪರೋಕ್ಷ ತೆರಿಗೆ ನಿಯಮಗಳಲ್ಲಿ ಬದಲಾವಣೆ ತಂತು. ಇನ್ನ ತೆರಿಗೆ ಕಳ್ಳರಿಗೆ ಕಡಿವಾಣ ಹಾಕಿದ 1987 ಬಜೆಟ್. ತೆರಿಗೆ ಕಟ್ಟದೆ ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದ ಹಲವು ಲಾಭದಾಯಕ ಕಂಪನಿಗಳನ್ನ ತೆರಿಗೆ ಸೂರಿನಡಿ ತಂದ ಮಹತ್ವದ ಬಜೆಟ್ ಇದು. ಇನ್ನ 1991 ಮನಮೋಹನ್ ಸಿಂಗ್ ಬಜೆಟ್. ಈ ಬಜೆಟ್ ಯುಗ ಪರಿವರ್ತಿಸಿದ ಬಜೆಟ್ ಅಂತಾನೆ ಖ್ಯಾತಿಯಾಗಿದೆ. ರಫ್ತು ವ್ಯವಹಾರಕ್ಕೆ ಹೆಚ್ಚಿನ ಒತ್ತು ನೀಡಿ ಇದರಿಂದ ಭಾರತದಲ್ಲಿ ಉತ್ಪನ್ನವಾದ ವಸ್ತುಗಳಿಗೆ ಜಾಗತಿಕ ಮಾರುಕಟ್ಟೆ ದೊರಕಲು ಸಹಾಯವಾಯಿತು. ಇನ್ನ 2000 ಶತಮಾನದ ಬಜೆಟ್. ಅಟಲ್ ಬಿಹಾರಿ ವಾಜಪೇಯಿ ಅವರು ಸರ್ಕಾರದಲ್ಲಿ ವಿತ್ತ ಸಚಿವರಾಗಿದ್ದ ಯಶವಂತ್ ಸಿನ್ಹಾ ಫೆಬ್ರವರಿ 29 2000 ಮಂಡಿಸಿದ ಬಜೆಟ್ ಶತಮಾನದ ಬಜೆಟ್ ಅಂತ ಕರೆಸಿಕೊಳ್ತು.